ಯೌವನದ ಶೃಂಗಹಾರ ವೈಭವ. ವಿವಿಧ ಮಣಿ ಮುಕುಟ ವಜ್ರ ವೈಡೂರ್ಯಗಳಿಂದ ಕಂಗೊಳಿಸುತ್ತಿರುವ ಈ ಮಾಧವನ ಅರಮನೆ ಚಿತ್ರ ವಿಚಿತ್ರಗಳಿಂದ ಕೆತ್ತಲ್ಪಟ್ಟ ಸಾಲು ಕಬಗು ನಕ್ಷತ್ರ ಪುಂಜದಂತೆ ಕಂಗೊಳಿಸುತ್ತಿದೆಯಲ್ಲ ಈ ಮಾಧವನ ಅರಮನೆ. ಈ ಮಾಧವನ ಅರಮನೆಯನ್ನು ಕಂಡಾಕ್ಷಣ ಹೆಣ್ಣ ಮನವು ಮೋಡಗಳು ಕರಗಿ ಮಳೆಗೆರಂತೆ ಭಾಷವಾಗುತ್ತಿದೆಯಲ್ಲ. ಮಾಧವನರ ಮನೆಯು ಮನಕ್ಕೆ ಮೋದಗೊಳಿಸುತ್ತಿರುವುದಲ್ಲ. ಜಗದೊಳಗೆ ಸಾಟಿ ಕಾಣೆನ ಹೊಲ ಹೊಲ ಹೊಲ. ಮಾಧವನರ ಮನೆಯು ಮನಕ್ಕೆ ಮೋದಗೊಳಿಸುತ್ತಿರುವುದಲ್ಲ. ಜಗದೊಳಗೆ ಸಾಟಿ ಕಾಣೆನ ಹೊಲ ಹೊಲ ಹೊಲ. ಕೆತ್ತಿರುವ ಕಂಬಗಳು ಕೆತ್ತಿರುವ ಕಂಬಗಳು ಭದ್ರದ ಕಂಬಗಳು ಬಣ್ಣ ಕಳಸಗಳು ಭದ್ರದ ಕಂಬಗಳು ರಂಗ ಬಣ್ಣ ಕಳಸಗಳು ಹೋಮೇದಿತ ಪುಷ್ಯರಾಗ ವೈಡೂರ್ಯದ ಈ ಸೊಬಗು ಹೋಮೇದಿತ ಪುಷ್ಯರಾಗ ವೈಡೂರ್ಯದ ಈ ಸೊಬಗು ತಳಿಸುವುದು ಜಗ ಜಗಿಸುವುದು ಮಾಧವನ ಅರಮನೆಯು. ತಳಿಸುವುದು ಜಗಿಸುವುದು ಮಾಧವನ ಅರಮನೆಯು. ಮಾಧವನ ಅರಮನೆಯು ಮನಕ್ಕೆ ಮೋದಗೊಳಿಸುತ್ತಿರುವುದಲ್ಲ. ಜಗದೊಳಗೆ ಸಾಟಿ ಕಾಣೆನ ಹೊಲ ಹೊಲ ಹೊಲ. ಮಾಧವನ ಅರಮನೆಯು ಧನಿತು ರಮ್ಯವೋ, ಶ್ರೀಧರನ ಹೃದಯವು ಧನಿತು ವಿಜಲವೋ. ಮಾಧವನ ಅರಮನೆಯು ಧನಿತು ರಮ್ಯವೋ, ಶ್ರೀಧರನ ಹೃದಯವು ಧನಿತು ವಿಜಲವೋ. ಹುತ್ತಲ ನೋಡುತ್ತಿರೆ ವಜ್ರದ ಕಂಬಗಳು, ಸುತ್ತಲೂ ನೋಡುತ್ತಿದೆ ಜೀವಗಳದ ಕೆತ್ತನೆಗಳು. ತಳಿಸುವುದು ಜಗ ಜಗಿಸುವುದು ಮಾಧವನ ಅರಮನೆಯೋ. ತಳಿಸುವುದು ಜಗ ಜಗಿಸುವುದು ಮಾಧವನ ಅರಮನೆಯು. ಮಾಧವನ ಅರಮನೆಯು ಮನಸ್ಸು ಮೋದಗೊಳಿಸುತ್ತಿರುವುದಲ್ಲ. ಜಗದೊಳಗೆ ಸಾಟಿ ಕಾಣೆನ ಹೊಲ ಹೊಲ ಹೊಲ. ದೇನಿದು ಶಿಲಾಬಾಲಕಿಯರ ಬಹುವ ಭಂಗಿಗಳು. ಮಿಂಚಿನಂತೆ ಹೊಳೆಯುವ ನಯನಗಳು, ಸಂಪಿಗೆ ಹೂವಿನಂತ ನಾಸಿಕ, ಮಧುಚಂದ್ರನನ್ನೇ ಮೋಹಿಸುವಂತ ಮಂದಾಸ, ಎವಳೊಂದು ಸಾರಿ ಬಿಗಿದ ಪೊಲೆ. ಅಲ್ಲ ಅಲ್ಲ ಸ್ವಾಗತ ಸ್ವಾಗತ ಗುರುನಂದನ, ಸ್ವಾಗತ ಸ್ವಾಗತ ಗುರುನಂದನ, ಸುಸ್ವಾಗತವೀಯ ದುರ್ಯೋಧನ. ಸುಸ್ವಾಗತವೀಯ ದುರ್ಯೋಧನ, ಸ್ವಾಗತ ಸ್ವಾಗತ ಗುರುನಂದನ.
ಕುರುವಂಶ ಕುಲ ತಿಲಕ ಕೌರವೇಶ್ವರ ಕುರುವಂಶ ಕುಲ ತಿಲಕ ಕೌರವೇಶ್ವರ ನವರತ್ನ ಖಚಿತ ಸಿಂಹಾಸನಾಧೀಶ್ವರ ಕುರುವಂಶ ಕುಲ ತಿಲಕ ಕೌರವೇಶ್ವರ ನವರತ್ನ ಖಚಿತ ಸಿಂಹಾಸನಾಧೀಶ್ವರ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ರಣರಂಗದಿ ಧೀರ ಪ್ರಚಂಡ ಕೌರವ ರಣರಂಗದಿ ಧೀರ ಪ್ರಚಂಡ ಕೌರವ ಸ್ವಾಗತ ಸ್ವಾಗತ ಕುರುನಂದನ ಸುಸ್ವಾಗತವಯ್ಯ ದುರ್ಯೋಧನ ಸುಸ್ವಾಗತವಯ್ಯ ದುರ್ಯೋಧನ ಸ್ವಾಗತ ಸ್ವಾಗತ ಕುರುನಂದನ ಕರದಳು ಗದೆಯು ಪಿಡಿದಿಗದೀರ ಶರೀರವು ಮದಿಸಿದ ಹುಲಿಯಾಕಾರ ಕರದಳು ಗದೆಯು ಪಿಡಿದಿಗದೀರ ಶರೀರವು ಮದಿಸಿದ ಹುಲಿಯಾಕಾರ ಉರಿಮೀಸೆಯ ಧರೆ ಸರದಾರ ಉರಿಮೀಸೆಯ ಧರೆ ಸರದಾರ ನಡೆಯುವ ಭಂಗಿಯು ಬಲು ಗಂಭೀರ ನಡೆಯುವ ಭಂಗಿಯು ಬಲು ಗಂಭೀರ ನಡೆಯುವ ಭಂಗಿ ಬಲು ಗಂಭೀರ ಸ್ವಾಗತ ಸ್ವಾಗತ ಕುರುನಂದನ ಸುಸ್ವಾಗತವಯ್ಯ ದುರ್ಯೋಧನ ಸ್ವಾಗತವಯ್ಯ ದುರ್ಯೋಧನ ಸ್ವಾಗತ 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 ಕುರುನಂದನ ಕುರುನಂದನ ಇವೆಲ್ಲವೂ ಕಳ್ಳ ಕೃಷ್ಣ ಕೃಷ್ಣ ಐ ನಿನ್ನ ಮಾಯಾಗಾರವನ್ನು ನೋಡಿ ಬೆರಗಾರವನಲ್ಲ ಈ ಚಂದ್ರಕುಲ ಚಕ್ರೇಶ್ವರ ವಸಾಗರ ಪೃಥ್ವಿಯನ್ನೇ ಆಳುತ್ತಿರುವ ಈ ಚಲನಂತಮಲ್ಲ ಕೌರವೇಶ್ವರ ಹಸ್ತಿನಾವತಿಯ ಮಣಿಮುಕುಟ ಗಾಂಧಾರ ದೇವಿಯ ಗರ್ಭ ಸಂಚಾತ ಈ ಚಲವಂಕಮಲ್ಲ ಕೌರವೇಶ್ವರನ ಭವನಕ್ಕಿಂತ ಈತನ ಭವನವು ರಮಣೀಯವೇ ಸೋಪಾಯಮಾನವೇ ಅದ್ಭುತವೇ ಸಾರ್ಥಕಿ ಕೃಷ್ಣನಲ್ಲಿ ಶ್ರೀಕೃಷ್ಣ ಪರಮಾತ್ಮರು ನಿದ್ರಿಸುತ್ತಿರುವರು. ವಿರಾಟ ನಗರದ ಮದುವೆ ಸಂಭ್ರಮದಲ್ಲಿ ಅನೇಕ ರಾತ್ರಿ ಜಾಗರಣೆ ಮಾಡುತ್ತಿರುವಂತೆ ತೋರುತ್ತಿರುವುದು. ನನಗೂ ಹಾಗೆ ತೋರುತ್ತಿದೆ ಕುರುರಾಜ. ಬಾ, ಈ ಪೀಠದಲ್ಲಿ ಕುಳಿತುಕೋ. ಸಾರ್ಥಕಿ, ಕೃಷ್ಣನನ್ನು ನಾನೊಂದು ಸಾರಿ ಎಚ್ಚರಿಸಲೇ? ಆಗಬಹುದು ಕುರುರಾಜ. ಮುಕುಂದ, ಮುರಾರಿ, ಆದವ, ಇವ
ರಾಜ್ಯ ಕೋಶಾದಿಗಳನ್ನು ತನ್ನ ಅಣ್ಣನಾದ ಬಲಭದ್ರ ದೇವನಿಗೆ ವಹಿಸಿ ಸುಖ ನಿದ್ರೆಯಲ್ಲೇ ತಲ್ಲಿನಾಗಿರುವನಲ್ಲ. ಇರಲಿ, ಈತನು ಎತ್ತರಗೊಳ್ಳುವ ತನಕ ನಾನು ಇಲ್ಲೇ ಕುಳಿತು ಬಂದ ಕಾರ್ಯವನ್ನು ಸಾಗಿಸಿಕೊಂಡು ಹೋಗುವೆನು. ಇನ್ನಲ್ಲಿ ಒಂದು ಮಾತಿರುವುದು. ಅದೇನು ಹೇಳು ರಾಜ? ಪಾಂಡವರಿಗೂ ನಮಗೂ ಬೋರ್ಗರುವ ಕಾಡುಗಿತ್ತಿನಂತೆ ಭೀಕರವಾದ ಯುದ್ಧವು ಪ್ರಾರಂಭವಾಗಿರುವುದು. ಅದರಲ್ಲಿ ನೀನು ನಮ್ಮ ಪಕ್ಷವನ್ನು ವಹಿಸಬೇಕು. ಕುರ್ರಾಜ, ಇದಕ್ಕೆ ನಾವು ಉತ್ತರವನ್ನು ಹೇಳಲು ಶಕ್ತರಲ್ಲ. ಏಕೆ? ಏಕೆಂದರೆ ನಾವು ಶ್ರೀಕೃಷ್ಣ ಪರಮಾತ್ಮರ ಅಧೀನರು. ಅದು ಆಗಿರಬಹುದು. ಶ್ರೀಕೃಷ್ಣ ಪರಮಾತ್ಮರು ಎಲ್ಲಿರುವರು, ನಾವು ಸಹ ಅಲ್ಲೇ ಇರುವೆವು. ಸರಿಯಾದ ಮಾತು. ಕೃಷ್ಣನು ನಮ್ಮ ಪಕ್ಷವನ್ನು ವಹಿಸಿದರೆ ಯಾದವರ ಸೈನ್ಯವೇ ನಮ್ಮ ಕೈ ಸೇರಿದಂತಾಗುವುದು. ಸೇರಿದಂತೆಯೇ ಕುರ್ರಾಜ. ನಾನು ಯಾರು? ಪಾಂಡವರ ಅಟ್ಟಾಸವನ್ನು ಮೆಟ್ಟಿ ಹೆಚ್ಚದನದಿಂದ ಮೆರೆಯುತ್ತಿರುವ ಜಗಜಟ್ಟಿ ತ್ರಿಭುವನ ಮಲ್ಲ ಚಂದ್ರ ಕುಲ ಚಕ್ರೇಶ್ವರನಾದ ನಾನು ಕೇವಲ ಕೈವ ಕೊಲ್ಲನ ಪಾದದಡಿಯಲ್ಲಿ ಅಸಂಭವ ಅಪಮಾನಕರ ಈ ವೀರನಿಗೆ ಯೋಗ್ಯವಾದ ಪೀಠ.
ಎಲ್ಲಿ ನನ್ನ ಪ್ರಾಣಸಕ? ಇನ್ನೆಲ್ಲಿ ನಿನ್ನ ಪ್ರಾಣಸಕ? ಏಕೆ, ಏನಾಯಿತು? ಅದನ್ನು ನನ್ನ ಬಾಯಿಂದ ಹೇಳಲು ಸಾಧ್ಯವಿಲ್ಲ, ನೀನೇ ನೋಡು. ಓ, ಅಣ್ಣನಾದ ದುರ್ಯೋಧನು ನನಗಿಂತ ಮೊದಲೇ ದ್ವಾರಕೆಯಲ್ಲಿ. ಇದೆಂತಹ ವಿಳಂಬನೆ ಪಾರ್ಥ? ಇದು ವಿಳಂಬನಲ್ಲ ಸಾರ್ಥಕಿ, ಪಾಂಡವರ ದುರ್ದೈವ. ಇದಕ್ಕೆ ನಾವು ಮರುಗುವುದಾದ್ರೂ ಏಕೆ? ಅವರು ನಮ್ಮ ಕೌರವರು ನಮ್ಮ ಆತ್ಮೀಯರಲ್ಲವೇ? ಶ್ರೀಕೃಷ್ಣ ಪರಮಾತ್ಮ ಅವರ ಬಗ್ಗೆ ಒಂದು ಕೃಪದೃಷ್ಟಿ ಅವರ ಮೇಲೆ ಬಿದ್ದರೂ ನಮಗೆ ಸಂತೋಷವೇ. ಮತ್ತೊಂದು ಸಾರಿ ದ್ರೌಪದಿ ವಿಧಿಸಿಕೊಂಡು ವನವಾಸಕ್ಕೆ ತೆರಳಬೇಕು. ಅರ್ಜುನ, ನನ್ನನ್ನು ನೋಡಿ ನಿನಗೆ ಅಸಮಾಧಾನವೇ ಪಾರ್ಥ? ನೀನು ದ್ವಾರಕೆಗೆ ಹೊರಟೆ ಎಂದು ತಿಳಿದ ಬಳಿಕವೇ ಹೊರಟಿದ್ದು, ಆದರೆ ಈ ನನ್ನ ಸುದೈವ ಬಲದಿಂದ ನಾನೇ ಮೊದಲು ಇಲ್ಲಿಗೆ ಬಂದಿದ್ದು. ಗುರುಕುಲಕ್ಕೂ ದೇವ ಮಂದಿರಕ್ಕೂ ಯಾರು ಮೊದಲು ಹೋದರೇನು, ಯಾರು ಕೊನೆಗೆ ಹೋದರೇನು, ಅವರವರ ಭಾವನೆಪೂರ್ಣ ಫಲವು ಅವರಿಗೆ ದೊರೆಯುತ್ತದೆ. ಹಾಗೆಂದು ಸುಮ್ಮನೆ ಕುಳಿತರೆ ಕಾರ್ಯವಾಗುವುದೇ ಧನಂಜಯ. ಇಂತಹ ಸಮಯದಲ್ಲಿ 4 ಕಡೆ ತಿರುಗಾಡಿದರಲ್ಲವೇ ಹಲವು ರಾಜರುಗಳ ಸಹಾಯವು ದೊರಕುವುದು. ದುರ್ಯೋಧನ, ನಾನು ದ್ವಾರಕೆಗೆ ಬಂದಿದ್ದು ಈ ಮಹಿಮಾ ಮೂರ್ತಿಯ ಪದಡಿ ಕುಳಿತು 4 ಮಾತು ಕೇಳುವ ಇಚ್ಛೆಯಿಂದ. ಯಾವ ಇಚ್ಛೆಯಿಂದ ಆದರೂ ಬಂದಿರು, ಆದರೆ ಈ ಸಾರಿ ಕೃಷ್ಣನು ನನ್ನ ಕೈಯಲ್ಲೇ ಸಿಕ್ಕಿ ಬಿದ್ದಿರುವನು. ಒಂದು ವೇಳೆ ಸಿಕ್ಕಿ ಬಿದ್ದರೂ ಸಂತೋಷವೇ. ಕುರು ಪಾಂಡವರ ದಮನಿಗಳಲ್ಲಿ ಒಂದೇ ವಂಶದ ಪವಿತ್ರವಾದ ರಕ್ತ ಹರಿತಿರುವುದೆಂಬುದನ್ನು ನಾನು ಮರೆತಿಲ್ಲ, ನೀನು ಮರೆಯಬೇಡ. ಜನಾರ್ದನ, ಜಾಗೃತನಾಗು. ಜಗತ್ತಿನ ಜೀವಕೋಟೆಯನ್ನು ಅಸತ್ಯದಿಂದ ಸತ್ಯ ಸೀಮೆಗೆ ಸೇರಿಸು. ಅಂಧಕಾರದಿಂದ ಬೆಳಕಿನಡೆ ಕರೆದುಕೊಂಡು ಅಮೃತವನ್ನು ಕೊಡು. ಹೇಳು ಚಕ್ರಪಾಣಿ, 3 ಲೋಕ ಮಂಗಳವು ನಿನ್ನಲ್ಲೇ ಸೇರಿದೆ. ಶಬರಿಗ ಬಯಲಿಟ್ಟ ಪ್ರಭುವೇ ನೀಳು, ಭಕ್ತ ಭೀಷಣನ ಕಾಯ್ದ ಸ್ವಭಾವ ನೀ ತಾಳು. ಏನು ನಿನ್ನಯ ಲೀಲೆ ದೀನ ದಯಾಳು. ಶೀಘ್ರದಿಂ ಜಾಗೃತನಾಗಿ, ಶೀಘ್ರದಿಂ ಜಾಗೃತನಾಗಿ ಎನ್ನ ಮರೆ ಕೇಳೋ, ಎನ್ನ ಮರೆ ಕೇಳೋ. ಪರಮ ಕೃಪಾಳು ಓ ಸಿಂಧು ಶಯನ, ಸುಂದರ ವದನ. ಓ ಸಿಂಧು ಶಯನ, ಸುಂದರ ವದನ. ನೀಗಿಸು ಲೋಕದ ಭವಬಂಧನ, ನೀಗಿಸು ಲೋಕದ ಭವಬಂಧನ. ಓ ಸಿಂಧು ಶಯನ, ಅಗೆಗಳನ್ನ ಈಡಾಗಿಸದೆ ಯೋಗ ನಿದ್ದೆಯಂ ಜಾಗೃತನಾಗೋ. ಅಗೆಗಳನ್ನ ಈಡಾಗಿಸದೆ ಯೋಗ ನಿದ್ದೆಯಂ ಜಾಗೃತನಾಗೋ. ಓ ಸಿಂಧು ಶಯನ, ಸುಂದರ ವದನ. ಓ ಸಿಂಧು ಶಯನ, ಸುಂದರ ವದನ. ನೀಗಿಸು ಲೋಕದ ಭವಬಂಧನ, ನೀಗಿಸು ಲೋಕದ ಭವಬಂಧನ. ಯುಗ ಯುಗದ ಹರಿಹಂತವು ನೀನು, ನಗು ನಗುತ್ತಲೇ ನೀ ಜಗವ ಬೆಳಗಿದೆ. ಯುಗ ಯುಗದ ಹರಿಹಂತವು ನೀನು, ನಗು ನಗುತ್ತಲೇ ನೀ ಜಗವ ಬೆಳಗಿದೆ. ಋಷು ಮುನಿ ದರ್ಪದ ಅಕ್ಷಿ
ಬಂದು ಎಷ್ಟು ಹೊತ್ತಾಯಿತು? ಎಲ್ಲರೂ ಕುಶಲವೇ? ಛೇ, ಚರಣದಡಿಯಲ್ಲಿ ಏಕೆ ಕುಳಿತೆ ಪಾರ್ಥ? ಆ ಪಾರ್ಶ್ವದಲ್ಲಿ ಪೀಠಗಳಿರಲಿಲ್ಲವೇ? ಪರಮಾತ್ಮ ವಾಸುದೇವ ಪರಮಾತ್ಮ ನಿಮ್ಮ ಪಾದ ಕೆಳಗೆ ನಮಗೆ ಅದೇ ಸ್ಥಾನ. ಬಾಮಾರಮಣ, ನಿದ್ರೆ ಮಾಡುವವರನ್ನು ಎಚ್ಚರಿಸಬಹುದು, ನಿನ್ನಂತಹ ನಿದ್ರಾಧಾರಿಯನ್ನು ಎಚ್ಚರಿಸಲು ಸಾಧ್ಯವೇ? ನಾನು ಬಂದು ಬಹಳ ಹೊತ್ತಾದರೂ ನನ್ನನ್ನು ಗಮನಿಸದೆ ನಿನ್ನ ಪ್ರಾಣ ಮಿತ್ರ ಬಂದ ಕೂಡಲೇ ಭಾಷಣವನ್ನೇ ಪ್ರಾರಂಭಿಸಿದೆಯಲ್ಲ, ಚೆನ್ನಾಗಿದೆ ಈ ನಿನ್ನ ಕಪಟ ನಾಟಕ. ಹಾಗೇನಿಲ್ಲ ಬಾವ, ನೀವು ಬಂದುದನ್ನು ನಾನು ನೋಡಲೇ ಇಲ್ಲ. ಅದಿರಲಿ, ನೀವೀರ್ವರು ಏಕಕಾಲದಲ್ಲಿ ಬರಲು ಕಾರಣ? ಕೃಷ್ಣ, ಪಾಂಡವರಿಗೂ ಮಗು ಸಾರಿಗೆಚ್ಚಿನಂತೆ ಯುದ್ಧವು ಪ್ರಾರಂಭವಾಗಿರುವುದು. ಅದನ್ನು ಏನು ನಮ್ಮ ಪಕ್ಷವನ್ನು ವಹಿಸುವಂತೆ ಪ್ರಾರ್ಥಿಸಲು ಬಂದೆನು. ಏನು ಯುದ್ಧ? ಬಲ್ಲೆಯ ಈ ಕಲೋಕ ರಾಜರಾಳಿದ ಮರ್ಮ, ಬಲ್ಲೆಯ ಈ ಕಲೋಕ ರಾಜರಾಳಿದ ಮರ್ಮ, ಗತಿಸಿ ಮರಳಿ ಭುವಿಗೆ ಬಂದರೆ ಸ್ಥಿರವಿಲ್ಲದ ಮಾನವ ಆಸೆಯೇಕೋ ನಿರಾಸೆ, ಕೃಷ್ಣ, ಕೇವಲ ನೆಲದಾಸೆಗೋಸ್ಕರ ಅಣ್ಣ ತಮ್ಮಂದಿರಾದ ನೀವುಗಳು ಒಡೆದಾಡಿ ಮಡಿಯುವುದು ಬೇಡ. ನನ್ನ ಮಾತನ್ನು ಕೇಳು. ಕೃಷ್ಣ,
ನ್ಯಾಯ ನೀತಿ ಶಾಸ್ತ್ರದಲ್ಲಿ ನಿನಗಿಂತ ಹೆಚ್ಚಿನ ಪರಿಶ್ರಮ ಉಂಟು. ಈ ನಿನ್ನ ಉಪದೇಶವನ್ನು ಬಿಟ್ಟು ಬಂದ ನಮ್ಮಿಬ್ಬರ ಬೇಡಿಕೆಯನ್ನು ಈಡೇರಿಸು. ಅರ್ಜುನ, ಪರಮಾತ್ಮ, ಕೇಳಿದ್ಯಾ ನಿಮ್ಮಣ್ಣನಾಡಿದ ಮಾತುಗಳನ್ನು? ಕೇಳಿದನು ಪರಮಾತ್ಮ. ನೀನು ಸಹ ಯಾದವರ ಸಹಾಯವನ್ನು ಬೇಡಲು ಬಂದಿರುವಂತೆ ತೋರುವುದು. ಹೌದು ಪರಮಾತ್ಮ. ಪರಮಾತ್ಮ, ಈ ಉಭಯ ಸಂಕಟದಲ್ಲಿ ನಾನೇನು ಮಾಡಲಿ ಪಾರ್ಥ? ಪರಮಾತ್ಮ, ತಾವು ನಿದ್ರೆಯಿಂದ ಎಚ್ಚರಗೊಂಡಾಗ ನಿಮ್ಮ ಕೃಪಾ ದೃಷ್ಟಿಯು ಮೊದಲು ನನ್ನ ಮೇಲೆ ಬಿದ್ದಿತ್ತು. ಆದುದರಿಂದ ನೀವು ನನಗೆ ಸಹಾಯ ಮಾಡಲೇಬೇಕು. ಓಡದ ಕೃಷ್ಣ, ಮೊದಲು ನಿನ್ನ ಬಳಿಗೆ ಯಾರು ಬಂದರೋ ಅವರ ಪಕ್ಷವನ್ನು ವಹಿಸುವುದು ವಿರೋಚಿತವಾದ ಧರ್ಮ. ನೀನು ವೀರನು, ಶೂರನು, ಮೇಲಾಗಿ ನ್ಯಾಯಶೀಲನು. ಮೊದಲು ನಿನ್ನ ಬಳಿಗೆ ಯಾರು ಬಂದರೋ ಅವರ ಪಕ್ಷವನ್ನು ವಹಿಸುವುದು ವಿರೋಚಿತವಾದ ಧರ್ಮ. ದುರ್ಯೋಧನ, ನೀನು ಮೊದಲು ಬಂದೆ ಎಂಬ ವಿಚಾರದಲ್ಲಿ ನನಗೆ ಸ್ವಲ್ಪವೂ ಸಂದೇಹವಿಲ್ಲ. ಯಾವ ವಿಚಾರದಲ್ಲಿ? ಆದರೆ ನಾನು ನಿದ್ರೆಯಿಂದ ಎಚ್ಚರಗೊಂಡಾಗ ಮೊದಲು ಪಾರ್ಥನನ್ನು ಕಂಡೆನು. ಪಾರ್ಥನಾದರೂ ನಿನಗಿಂತಲೂ ಚಿಕ್ಕವನು ಇರಬಹುದು. ತನಗೇನು ಬೇಕೋ ಕೇಳುವ ಅಧಿಕಾರವು ಆತನಿಗಿದೆ. ಕೊಡಲಿಕ್ಕೆ ಇಲ್ಲದಿದ್ರೆ ಈ ಬೂಟಾಟಿಕೆ ಮಾತೇಕೆ? ಹಾ ನಿಮ್ಮೀರ್ವರಿಗೂ ಸರಿಸಮಾನವಾಗಿಯೇ ಸಹಾಯ ಮಾಡಿಬಿನು. ಈಗ ಕೇಳಿರಿ. ಬಲರಾಮ ಸಹಿತ ಅಪ್ರತಿಮ ವೀರಭಟರಿಂದ ಕೂಡಿದ ಅಕ್ಸೋಯಿಣಿ ಯಾದವ ಸೈನ್ಯದಳ ಒಂದು ಕಡೆ, ಯುದ್ಧ ವಿಮುಖನು ನಿರಸ್ತನೂ ಆದ ನಾನೇ ಒಂದು ಕಡೆ. ಇವೆರಡರಲ್ಲಿ ನೀನು ಯಾವುದು ಬೇಕು ಪಾರ್ಥ? ಯದುಕುಲ ಚೂಡಾಮಣಿ, ನಾನು ನಿನ್ನನ್ನೇ ಅಪೇಕ್ಷಿಸುವೆ. ನಿರಸ್ತ್ರನು, ನಿರಾಯುಧನು, ಈತನನ್ನು ಕಟ್ಟಿಕೊಂಡು ನನಗೇನಾಗಬೇಕು? ಕೃಷ್ಣ, ಪಾಂಡವರ ರಕ್ಷಣಾ ಭಾರವನ್ನು ನೀನೇ ವಹಿಸು. ಆದರೆ ನಿನ್ನ ಯಾದವರ ಅಕ್ಸೋಯಿಣಿ ಸೈನ್ಯವೇ ನಮ್ಮ ಪಕ್ಷಕ್ಕೆ ಬರಲಿ. ಬಲೆ ಬಲೆ ಕೌರವೇಶ್ವರ, ನಿನ್ನ ಸಾಹಸಕ್ಕೆ ತಕ್ಕದನ್ನೇ ಕೇಳಿ ಪಡೆದುಕೊಂಡೆ. ನಡೆ, ಸೈನ್ಯಕ್ಕೆ ಆಜ್ಞಾಪಿಸುವೆನು. ಮಾಯಾವಿ, ನಿನ್ನ ಕಂಚನೆಯಿಂದ ನಿನ್ನ ಭಕ್ತರನ್ನು ಮೆಚ್ಚಿಸುವ ನಿನ್ನ ಮಾಯಾ ನಾಟಕವನ್ನು ನಾನು ಅರಿಯದವನೆಂದು ಭಾವಿಸಿಯ. ಆದರೂ ಬಾಧಕವಿಲ್ಲ. ಹೇಳು. ಬಳಿರೇ ಈ ಕಣ್ಸೊನ್ನೆಯ ಕಪಟ ಮೋಸ. ಬಳಿರೇ ಈ ಕಣ್ಸೊನ್ನೆಯ ಕಪಟ ಮೋಸ. ಭರತ ಕಂಡ ಸ್ವತಂತ್ರ ಸಮರ. ಅಕ್ಷುದಾಹ ಪ್ರಚಂಡ ರಕ್ತ ಕೋಡಿಯ ಹರಿಕೆ. ತಾಂಡವ ಪ್ರಳಯ ಪ್ರಚಂಡ ಸಿಂಹನಾದ. ಸಾಹಸ ಚತುರ ಕೌರವೇಶ್ವರ. ರಾಜ್ಯ ಧರ್ಮ ಕಳಂಕ ಸಹಿಸಲಾರ. ಆಯುಧವಂ ಧರಿಸಲಿರೆ ಕೃಷ್ಣ. ಆಯುಧವಂ ಧರಿಸಲಿರೆ. ಪಾಂಡವರದೆಂತು ಪರಿಪಾಲಿಪೆಯೋ ನೋಡುವೆನು ನಿನ್ನ ಪಂಥ. ತಂತ್ರ ನಿಪುಣ ಅವತಾರ ಪುರುಷ ಮುಕುಂದ. ಎಲ್ಲ ಕಪಟಿ, ರಣರಂಗದಲ್ಲಿ ಆಯುಧವನ್ನು ಹಿಡಿದು ಯಾರ ಪಕ್ಷವಾಗಿಯೂ ಕಾದಾಡುವುದಿಲ್ಲವೆಂದು ವಚನ ಕೊಟ್ಟಿದೆ. ವಚನ ಭ್ರಷ್ಟನಾದಿಯ ಎಚ್ಚರ. ನಾನಿನ್ನು ಬರುವೆನು. ನಿನ್ನ ಭೇಟಿ ಆಗ ತಿಳಿಯುವಂತೆ ಈ ನಿನ್ನ ಪಾಂಡವರ 7 ಅಕ್ಷೋಹಿಣಿ ಸೈನ್ಯದ ಬಲ. ಕೃಷ್ಣ, ಈಗ ನನ್ನ ಪ್ರಯತ್ನವು ಸಾರ್ಥಕವಾಯಿತು. ಆರ್ಯವರ್ಧ ಯೋಗ ಶಿಷ್ಯನಾದ
ಭಗವಾನ್ ಜಿ ವಾಸುದೇವನು ನನ್ನ ಪಕ್ಷವನ್ನು ವಹಿಸಿದರು. ನನ್ನ ದೊರಕೆಯತ್ತು ಸಫಲವಾಯಿತು. ಉದಯವಾದ ನಮ್ಮ ಭಾಗ್ಯದ ಭಾಸ್ಕರ, ಉದಯವಾದ ನಮ್ಮ ಭಾಗ್ಯದ ಭಾಸ್ಕರ, ಅರಳಿದ ಕರುಣೆ ತಗಲಿದರೆಗೆ, ಅರಳಿದ ಕಾಂತಿಯ ಕರುಣಿದರೆಗೆ, ಸಾರ್ಥಕವಾಯಿತು ಎನ್ನ ಮನೋರಕ. ಸಾರ್ಥಕವಾಯಿತು ಎನ್ನ ಮನೋರಕ, ಅಭಯವನ್ನು ನೀಡಿದ ಯದುಪತಿ, ಅಭಯವನ್ನು ನೀಡಿದ. ಪಾಂಡವ ವಿಜಯ ನಂದ ವಿನೋದ, ಪಾಂಡವ ವಿಜಯ ನಂದ ವಿನೋದ, ಇಂದ್ರಮ ಪಾಲಿಪ ದೇವನೆನಿಸಿದ. ಇಂದ್ರಮ ಪಾಲಿಪ ದೇವನೆನಿಸಿದ, ಧನ್ಯತೆಯಾದೆವೋ ಪುಣ್ಯೋದಯಾದಿ. ಯದುಪತಿ ಧನ್ಯತೆಯಾದೆವು ಪುಣ್ಯೋದಯಾದಿ, ರಾಧಾರಮಣ ಕೈವಶನಾದ. ರಾಧಾರಮಣ ಕೈವಶನಾದ, ಅಭಯವನ್ನು ನೀಡಿದ ಯದುಪತಿ, ಅಭಯವನ್ನು ನೀಡಿದ. ಅಭಯವ ನೀಡಿದ ಅಭಯಪತಿ, ಅಭಯವ ನೀಡಿದ. ಅರ್ಜುನ, ಅರ್ಜುನ, ಎಂತಹ ಕಾರ್ಯವನ್ನು ಮಾಡಿದೆ ಪಾರ್ಥ? ಹನುಮಂತ, ಸ್ವಹಸ್ತದಿಂದ ಪರಾಜಯಕ್ಕೆ ಆಹ್ವಾನವನ್ನು ಕೊಟ್ಟಂತೆ ಹರಿತವಾದ ಖಡ್ಗವನ್ನು ಬಿಸಿಟ್ಟು ಮುಂದೆ ದುರಾಂಧರಾಗಿ ಮೆರೆಯಬೇಕಿದ್ದ ಬಲರಾಮ ಸಹಿತ ಅಕ್ಷೋಹಿಣಿ ಸೈನ್ಯವನ್ನು ಕೇಳಿಕೊಳ್ಳದೆ ನನ್ನನ್ನೇಕೆ ಕೇಳಿಕೊಂಡೆ ಪಾರ್ಥ? ಪರಮಾತ್ಮ, ನಾನು ಜಯವನ್ನು ಬಯಸಿ ಇಲ್ಲಿಗೆ ಬಂದವನಲ್ಲ. ನನಗೆ ಬೇಕಾಗಿದ್ದು ನೀನು, ನೀನು ನಾನು ಹೊಂದಿದ್ದೆನು. ಕೃಷ್ಣ, ಈ ಯುದ್ಧದಲ್ಲಿ ನೀನು ನನ್ನ ರಥದ ಸಾರಥಿಯಾಗು. ನಿರ್ಗತಿಯರಿಗೂ ಪಥಭ್ರಷ್ಟರಿಗೂ ಮಾರ್ಗದರ್ಶನಾದ ನೀನು ನನ್ನ ರಥವನ್ನು ನಿಯೋಜಿಸು. ನಿನ್ನ ವರದ ಅಸ್ತ್ರದಿಂದ ನನ್ನ ರಥದ ರಜ್ಜುನು ನಡೆಯಲಿ. ಆಗ ನಾನು ನೋಡುವೆನು, ಶತ್ರುಗಳು ನೋಡುವುದು, ಇಡೀ ಜಗತ್ತೇ ನೋಡುವುದು. ಸೃಷ್ಟಿಕರ್ತನ ಕೈಯಲ್ಲಿ ಶಾಸನ ದಂಡ ನಲಿಯುವುದನ್ನು, ನಿಯತಿಯ ವಕ್ಷದಲ್ಲಿ ಮಾನವ ಜೀವನ ವಿಶ್ರಾಂತಿಯನ್ನು, ಧರ್ಮದ ಚಿರಪುಟದಲ್ಲಿ ಪುಣ್ಯ ಪ್ರತಿಷ್ಠವಾಗುವುದನ್ನು. ಅರ್ಜುನ, ದೇವರು ದೇವರು ಎಂದು ನನ್ನನ್ನು ಕೊಂಡಾಡುತ್ತಿರುವೆಯಲ್ಲ, ಅಂತಹ ದೈವತ್ವ ನನ್ನಲ್ಲಿ ಏನಿದೆ ಪಾರ್ಥ? ಪರಮಾತ್ಮ, ನಿನ್ನಲ್ಲಿ ಇಂದ್ರಜಾಲವೇ? ಮಾಧವ ನಿನ್ನಯ ದಯದಿ ಜಯದಿ, ಮಾಧವ ನಿನ್ನಯ ದಯದಿ, ದುವೆ ನಾನಿಮಗೆ ಭಯವಿಲ್ಲದೆ ಜಗದಿ. ಒಂದು ನಿಮಗೆ ಭಯವಿಲ್ಲದೆ ಜಗದಿ, ಮುರಾರಿ ನಿನ್ನಯ ಒಲುಮೆಯ ಬಯಸಿ. ಮುರಾರಿ ನಿನ್ನಯ ಒಲುಮೆಯ ಬಯಸಿ, ಮಾಧವ ನಿನ್ನಯ ದಯದಿ ದಯದಿ, ಮಾಧವ ನಿನ್ನಯ ದಯದಿ. ಕಾತುರವೇ ನಮೋ ವಿಜಯ ವಿಜಯ, ಕಾತುರವೇ ನಮೋ ವಿಜಯ. ಕರಗಳು ಗಾಡೇವ ಪಿಡಿದಿಗೆ
ದೃಢತೆ ಪಾಠ ಕರದೊಳು ಗಾಂಡೀವ ಹಿಡಿದಿಗೆಯೋ ದೃಢತೆ ಎದೆಗೆಡದಿರು ಜೋಗೆ ಕಳುದಿರಲಿ ನೆನೆದೆ ಪಾಠ ಎದೆಗೆಡದಿರು ಜೋಗೆ ಕಳುದಿರಲಿ ನೆನೆದೆ ಕಾತುರ ವೇದ ವಿಜಯ ವಿಜಯ ಕಾತುರ ವೇದ ವಿಜಯ ವಿಜಯಕ್ಕೆ ಕಾರಣ ಪಾರ್ಥ ನಿನ್ನಯ ಹಿತವಾ ಸತತವು ನಾ ಬಯಸೆ ಪಾರ್ಥ ನಿನ್ನಯ ಹಿತವಾ ಸತತವು ನಾ ಬಯಸೆ ಅನವರತವು ನಿನ್ನ ಬಿಡದಲೆ ಪೋರೆವೆ ಮನದನು ಮಾನವ ವಿಜಯ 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 ಮನದನು ಮಾನವ ಬಿಡು ಬಿಡು ಪ್ರಿಯತಕ ಮನದನು ಮಾನವ ಬಿಡು ಬಿಡು ಪ್ರಿಯತಕ ಮನದನು ಮಾನವ ಬಿಡು ಬಿಡು ಪ್ರಿಯತಕ ಆದಿಸು ಕಾರ್ಯವ ಭಯವೇದಕ್ಕೆ ಇನ್ನು ಸಾಧಿಸೋ ಕಾರ್ಯವ ಭಯವೇದಕ್ಕೆ ಇನ್ನು ಸಾಧಿಸೋ ಕಾರ್ಯವ ಭಯವೇದಕ್ಕೆ ಇನ್ನು ಕಾತುರ ವೇದ ವಿಜಯ ವಿಜಯ ಕಾತುರ ವೇದ ವಿಜಯ ವಿಜಯ ಪಾರ್ಥ ಅರ್ಜುನ, ಪರಮಾತ್ಮ, ಅಂತೂ ನಿನ್ನ ಒಳ್ಳೆಯ ಮಾತುಗಳಿಂದ ನನ್ನನ್ನು ನಿನ್ನ ರಥದ ಸಾರಥಿಯನ್ನಾಗಿ ಮಾಡಿಕೊಂಡೆ. ಭಕ್ತರ ಇಚ್ಛೆಯನ್ನು ನೆರವೇರಿಸುವುದೇ ನನ್ನ ಮುಖ್ಯ ಕರ್ತವ್ಯ. ನಡೆ ಪಾರ್ಥ, ಇಲ್ಲಿ ನಡೆದ ಸಮಾಚಾರವನ್ನು ಭೀಮ ಧರ್ಮಾದಿಗಳಿಗೆ ತಿಳಿಸು. ಆಜ್ಞೆ ಮಾಡು. ದೇವಕಿ ವರ ನಂದನ ಭಾವಕ ಜಯನ
ಮುರಳಿಯ ಗಾನಕ್ಕೆ ಮರು